ನುಪಬ್ಬು ಬಾರು ರೆಸ್ಟೋರೆಂಟ್ಗಳಿಗೆ ಎಲ್ಲ ಟೈಮಿಂಗ್ ಅನ್ನು ಫಿಕ್ಸ್ ಮಾಡಿದ್ರೆ ಬಹುದೊಡ್ಡ ಶಾಕ್ ಅಂತ ಅವರು ಹೇಳ್ತಾ ಇದ್ದಾರೆ. ಅಬಕಾರಿ ಇಲಾಖೆಯಿಂದ ಪ್ರತ್ಯೇಕ ಮಾರ್ಗಸೂಚಿ ಸಾಧ್ಯತೆ ಇದೆ. ಸಮಯ, ಮದ್ಯ ಮಾರಾಟ ಅವಧಿ, ರೂಲ್ಸ್ ಪಾಲನೆ ಇದೆಲ್ಲದರ ಬಗ್ಗೆ ಕೂಡ ಪ್ರತ್ಯೇಕ ಮಾರ್ಗಸೂಚಿಯನ್ನು ಕೊಡುವಂಥ ಸಾಧ್ಯತೆ ಇದೆ ಅಬಕಾರಿ ಇಲಾಖೆಯಿಂದ. ಸರ್ಕಾರದ ನಿರ್ಬಂಧದಿಂದ ಪಬ್ ಬಾರ್ ರೆಸ್ಟೋರೆಂಟ್ ಮಾಲೀಕರಿಗೆ ಒಂದಿಷ್ಟು ಆತಂಕ ಆಗ್ಬಿಟ್ಟಿದೆ. ವ್ಯಾಪಾರ ಕುಂಠಿತವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ವ್ಯಾಪಾರ ನೀವು ಈಗ ಒಂದು ದಿನಕ್ಕೆ ನೋಡಿದ್ರೆ ಕೊರೋನಾ ಎಲ್ಲ ಸ್ವಲ್ಪ ಸ್ಪ್ರೆಡ್ ಆಗುವಂಥ ಸಮಯ ಬಂದರೆ ಒಂದು ತಿಂಗಳವರೆಗೂ ಕೂಡ ಮತ್ತೆ ಬಂದ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಒಂದು ತಿಂಗಳು ಬಂದ್ ಮಾಡೋದು ಬೇಕಾ ಇಲ್ಲ ಒಂದು ದಿನ ಬಂದ್ ಮಾಡೋದು ಬೇಕಾ ಡಿಸೈಡ್ ನೀವು ಮಾಡಿ. ಸರ್ಕಾರವರು ಅದನ್ನೇ ಹೇಳುತ್ತೆ. ಮತ್ತೊಂದು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ ಕನ್ನಡ ಪರ ಸಂಘಟನೆಗಳು. ಈ ಬಗ್ಗೆ ಕರುಣಾಕರ ಹೆಗ್ಡೆ ಅವರಿದ್ದಾರೆ, ಮಾತಾಡ್ಸೋಣ. ಸರಿಗ, ನಿಮ್ಮ ಅಸೋಸಿಯೇಷನ್ ಇಂದ ಡಿಸೆಂಬರ್ 31ರ ಬಂದ್ಗೆ ಸಪೋರ್ಟ್ ಇರುತ್ತೆ, ಅವತ್ತು ಬಾರ್ಗಳು, ರೆಸ್ಟೋರೆಂಟ್ಗಳು, ವೈನ್ ಸ್ಟೋರ್ಗಳು ಬಂದ್ ಆಗುತ್ತೆ? ಕರ್ನಾಟಕ ಬಂದ್ಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಕರೆ ಕೊಟ್ಟಿವೆ. ಆದರೆ ನಮ್ಮಲ್ಲಿ ಇದರ ಬಗ್ಗೆ ಭಾಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಆದರೆ ನಮ್ಮ ಒಕ್ಕೊರಲ್ಲಿನ ಒಂದು ಅಭಿಪ್ರಾಯ ಏನಂತ ಹೇಳಿದ್ರೆ, 31ರಂದು ಸಂಪೂರ್ಣವಾಗಿ ನಮ್ಮ ವ್ಯಾಪಾರ ವಹಿವಾಟನ್ನು ಮುಚ್ಚಿ ನಾವು ಬಂದಿಗೆ ಸಹಕರಿಸುವುದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಪ್ರಥಮತವಾಗಿ ಹೇಳೋದಿದ್ದರೆ, ಒಂದು ಇಯರ್ ಎಂಡ್ ಅಂದ ತಕ್ಷಣ ನಮ್ಮ ಲಿಕ್ಕರ್ ವ್ಯಾಪಾರಿಗಳಿಗೆ ಆ ದಿವಸ ಒಂದು ಭಾಳಷ್ಟು ವ್ಯಾಪಾರವನ್ನು ಎಕ್ಸ್ಪೆಕ್ಟ್ ಮಾಡುವಂಥ ದಿನ. ಆದ್ದರಿಂದ ಒಂದು ವ್ಯಾಪಾರ ವಹಿವಾಟಿಗೆ ಒಂದು ಪ್ರಾಬ್ಲಮ್ಮು. ಎರಡನೇದಾಗಿ ಏನಂತ ಹೇಳಿದ್ರೆ, ನಾವು ನಾಡು ನುಡಿಯ ಪ್ರಶ್ನೆ ಬಂದಾಗ ನಾವು ಎಲ್ಲೂ ಕೂಡ ರಾಜಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡಬೇಕಾಗಿ, ಅದೇ ರೀತಿಯಲ್ಲಿ ನೈತಿಕವಾಗಿ ಅವರಿಗೆ ಬೆಂಬಲವನ್ನು ಸೂಚಿಸ್ತೇವೆ, ನಾವು ಜೊತೆಯಲ್ಲೇ ಇರ್ತೇವೆ. ಇನ್ನೊಂದು ಕಡೆ ಏನಾಗಿದೆ, ಈ ಹೊಸ ವರ್ಷದ ಆಚರಣೆಯನ್ನು ಕೂಡ ಸರ್ಕಾರ ಕಟ್ಟುನಿಟ್ಟಿನ ಕೆಲವು ಕ್ರಮಗಳಿಂದ ಮೊಟಕುಗೊಳಿಸಿದೆ. ಅಂದರೆ ಯಾವುದೇ ರೀತಿಯ ಒಂದು ಈವೆಂಟ್ಸ್ ಮಾಡೋದಾಗಲಿ ಅಥವಾ ಗೋಷ್ಠಿಯನ್ನು ನಡೆಸೋದಾಗಲಿ, ಡ್ಯಾನ್ಸ್ ಆಯೋಜನೆ ಮಾಡೋದಿರೋದು, ಯಾವುದನ್ನು ಕೂಡ ಸರ್ಕಾರ ಬಿಟ್ಟಿಲ್ಲ. ಆದ್ದರಿಂದ ಇದಕ್ಕೂ ಸ್ಪಂದಿಸಬೇಕಾಗಿದೆ, ಅದಕ್ಕೂ ಸ್ಪಂದಿಸಬೇಕಾಗಿದೆ. ಸೊ ಆ ದೃಷ್ಟಿಯಿಂದ ನೋಡಿದಾಗ ವ್ಯಾಪಾರ ಖಂಡಿತವಾಗಿ ಒಂದು 20-30% ಕುಂಠಿತ ಆಗೋದು ಸಹಜ. ಯಾಕಂತ ಹೇಳಿದ್ರೆ, ಯಾವುದೇ ಈ ಕಟ್ಟುವ ಬಾಧ್ಯತೆಗಳು ಇದ್ದಾಗ ವ್ಯಾಪಾರವನ್ನು ನಾವು ಬೇಕಾದಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾರ್ಮಲ್ ಬಿಸ್ನೆಸ್ ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ಬೋದು. ಸೊ ಅದರಲ್ಲೂ ಕೂಡ ಈ ಬಂದಿಗೆ ವ್ಯಾಪಾರವನ್ನು ಮುಚ್ಚಿ ಸಹಕರಿಸುವುದು ನಮಗೆ ಸ್ವಲ್ಪ ಕಷ್ಟಕರ ಆಗ್ತದೆ. ಸೊ ನೈತಿಕವಾಗಿ ಬೆಂಬಲ ಸೂಚಿಸ್ತಾ ನಮ್ಮ ವ್ಯಾಪಾರವನ್ನು ಆ ದಿವಸ ಮಾಡಬೇಕು ಅಂತ ಯೋಚನೆ ಮಾಡ್ತೇವೆ. ಒಂದ್ ಕಡೆ ವ್ಯಾಪಾರದ ಟೆನ್ಷನ್, ಇನ್ನೊಂದ್ ಕಡೆ ಕರ್ನಾಟಕ ಬಂದ್ ಟೆನ್ಷನ್, ಎರಡು ಕೂಡ ಎರಡು ರೀತಿಯಲ್ಲೂ ಕೂಡ ನಮಗೆ ಟೆನ್ಷನ್ ಇದೆ. ಈ ಕಡೆ ಬಂದನ್ನು ಬಿಡ್ಲಿಕ್ಕೆ ಆಗೋದಿಲ್ಲ, ಆ ಕಡೆ ವ್ಯಾಪಾರವನ್ನು ಬಿಡ್ಲಿಕ್ಕೆ ಆಗದಂತ ದ್ವಂದ್ವತೆಯ ಒಂದು ಇಕ್ಕಟ್ಟಿನಲ್ಲಿ ನಾವಿದ್ದೇವೆ. ಇದು ಬಾರ್ ಅಂಡ್ ರೆಸ್ಟೋರೆಂಟ್ ಅಸೋಸಿಯೇಷನ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪುರುಷೋತ್ತಮ್ ಜೊತೆ ಪವಿತ್ರ ಕಡತಲ, ಪಬ್ಲಿಕ್ ಟಿವಿ, ಬೆಂಗಳೂರು.